ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಜೋಮಾಲ ಗುಂಡಿನ ಹಾರನ ತೋರಿಸ್ತಾ ಇದೀನಿ ಅಂತ ಹೇಳಿದ್ರೆ ಲಾಂಗ್ ಹಾರ ಸೊ ಜೋಮಾಲ ಗುಂಡಿನ ಹಾರ ಅಂತ ಹೇಳಿದ್ರೆ ತುಂಬಾ ಜನ ಇಷ್ಟಪಡ್ತಿರ್ತೀರಾ ಸೊ ನಾನು ಕೂಡ ಸಾಕಷ್ಟು ವಿಡಿಯೋಸ್ ನ ಮಾಡಿದೀನಿ ಜೋಮಾಲ ಗುಂಡಿನ ಹಾರ ಅಂತ ಹೇಳಿದ್ರೆ ತುಂಬಾ ಕಡಿಮೆ ಗ್ರಾಮ್ ನಲ್ಲಿ ತುಂಬಾ ಜಾಸ್ತಿ ವೆಯಿಟ್ ಇದೆಯೇನೋ ಅನ್ನೋ ರೀತಿ ಅಂದ್ರೆ ತುಂಬಾ ದೊಡ್ಡ ಸೈಜ್ ನಲ್ಲಿ ಕಾಣಿಸುತ್ತೆ ಹಾರಗಳು ಸೊ ಆ ತರ ವಿಡಿಯೋಸ್ ನ ಮಾಡಿದೀನಿ ಇದುವರೆಗೂ ನನ್ನ ಚಾನೆಲ್ ನಲ್ಲಿ ನೀವು ಏನಾದರೂ ನೋಡಿಲ್ಲ ಆ ತರ ವಿಡಿಯೋಸ್ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಓಲ್ಡ್ ವಿಡಿಯೋಸ್ ಚೆಕ್ ಮಾಡಿ ಮೇಬಿ ನಿಮಗೆ ಹೆಲ್ಪ್ ಆಗಬಹುದು ನಿಮಗೆ ಇಷ್ಟ ಆಗಬಹುದು ಆ ಸರಗಳು ಅನ್ಕೊಂಡಿದ್ದೀನಿ ಅಂಡ್ ಇವತ್ತು ಇನ್ನು ಹೊಸ ಹೊಸ ಕಲೆಕ್ಷನ್ಸ್ ನ ತೋರಿಸ್ತಾ ಇದೀನಿ ಆಕ್ಚುಲಿ ಈ ಹಾರನ ತುಂಬಾ ಸಲ ತೋರಿಸಿದೀನಿ ಆದರೂ ಕೂಡ ಇನ್ನು ತೋರಿಸಿ ತೋರಿಸಿ ಅಂತ ಹೇಳ್ತಾ ಇರ್ತೀರಾ ಸೊ ಈ ಹಾರದ ಜೊತೆಗೆ ಇನ್ನು ಕೆಲವೊಂದು ಹಾರಗಳನ್ನು ನಾನು ತೋರಿಸ್ತೀನಿ ಆಕ್ಚುಲಿ ಇದು ಪೆಂಡೆಂಟ್ ಸೆಪರೇಟ್ ಇದೆ ಅಂಡ್ ಹಾರ ಸೆಪರೇಟ್ ಇದೆ सो एरडु सेरी एस्ट वेट इदे एंड सेपरेट एस्ट वेट आगुत्ते अंत कूड नानु निमगे ई वीडियो दल्ली तिळिसिकोड्तीनि सो होप निमगे इवत्तिन वीडियो इष्ट आगुत्ते अंत अन्कोंडिदीनि सो तड माडोदु बेड बन्नि इवत्तिन ओंदु वीडियो न स्टार्ट माडोण एंड स्टार्ट माडोदक्किंत मुंचे नीवु नन्न चानल् गे सब्स्क्रैब् आगदे नोड्ता इद्दीरा अंत हेळिद्रे दयविट्टु सब्स्क्रैब् माड्कोळ्ळि सो बन्नि इवत्तिन ओंदु वीडियो न स्टार्ट माडोण फ्रेंड्स नानु ओंदु वीडियो न माडिद्दे जोमाल गुंडिन हारद्दु सो अदु कूड नन्न हारने सो अदरल्ली ग्रीन कलर बीड्स ना हाक्सिदे बट इदरल्ली ब्लैक कलर बीड्स इदे सो इदन्नु कूड नानु तोरिसिदीनि इन्नोंदु सल तोरिसिबिड्तीनि एष्टु लेंत इदे अंड एष्टु वेट बरुत्ते एल्ल कूड हेळ्तीनि सो बन्नि ननक्के याव तर कानिसुत्ते अंत हेळिबिट्टु तोरिस्तीनि फ्रेंड्स नोड़ता अल नन कुत्के यहाँ तरह कानिस्ता है एंड एस्टु लेंथ इदे हार अंत हेळिबिट्टु नीवु गोत्तुमाड्कोबहुदु एंड इवाग डीटेल आगि डिसैन तोरिस्तीनि सो करेक्ट आगि नोड्कोळ्ळि एंड फ्रम बिगिनिंग इंद एंड वर्गू वीडियो न नोडि दयविट्टु हेळ्ता इदीनि मध्यदल्लि स्किप माड्बेडि सो स्किप माड्रि अंत हेळिद्रे निमगे याव्याद्रुद्दु वेट एष्टिदे अंत गोत्तागोदे इल्ल बिकॉज़ नानु इल्लि 4 ರಿಂದ 5 जोमाल गुंडिन हारन इवत्तु तोरिस्ता इरोदु सो अदरल्लि फस्ट डिसैन इदु फस्ट निमगे पेंडेंट याव तर इदे अंत हेळिबिट्टु तोरिस्ता इदीनि नोडि आक्चुअलि पेंडेंट ब्लैक बीड्स नल्ली पेंडेंट याके नानिल्ली ब्लैक बीड्स ना तगोंडिदीनि अंत हेळिद्रे अजोमल गुंडु मध्ये मध्ये नानु ब्लैक बीड्स ना हाक्सि माडिसिरो अंत गुंडिन हार इदु सो हागागि पेंडेंट कू कूड ब्लैक बीड्स बंद्रे तुंबा लुक कानिसुत्ते अंत हेळिबिट्टु ब्लैक बीड्स ने हाक्सि माडिसिरो अंत पेंडेंट अदु सो होप निमगे ई ओंदु डिसैन इष्ट आगता इदे अंत अन्कोंडिदीनि अंड ईगागले ओंदु ग्रीन कलर बीड्स ना हाकि माडिरो अंत हारन जस्ट 1 वीक बैक निमगे तोरिसिदे सो तुम वे कमेंट्स बंदी अनीता इे रीति इन हार बेरे बेरे रीतल जोमल गुंडी हार तोर्सी अंत सो तोर्ता फ्रेंड्स इन विषय हेल्ती तुम्बा जन नानु नोड़ी पर्सनल नन के एक्सपीरियंस आगिरोर हार यार मास्कोर आलमोस्ट ऐडोदे इत कड़मे ग्राम अंतु बिकॉज इत नोड़े नल्वत ग्राम तर कहते सो 30-40 ग्राम्स अतर बट नानी ना मध्यम कुटुबे हेल्प इशु ಕಡಿಮೆ ಗ್ರಾಮ್ಸ್ ಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಲಾಂಗಾರ ಸಿಗುತ್ತೆ ಗೊತ್ತಾಗಬೇಕು ಬಿಕಾಸ್ ಎಲ್ಲರತ್ರನು ಒಂದೇ ತರ ಅಮೌಂಟ್ ಇರೋದಿಲ್ಲ ಅಲ್ವಾ ಒಂದು ನಮ್ಮಂತ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಇರ್ತೀವಿ ಅಂತ ಹೇಳಿದ್ರೆ ಕಡಿಮೆ ದುಡ್ಡು ಕೂಡ ಇರುತ್ತೆ ಸೋ ಕಡಿಮೆ ದುಡ್ಡಿಗೂ ಕೂಡ ನಾವು ಇಷ್ಟು ಚೆನ್ನಾಗಿರೋ ಬ್ಯೂಟಿಫುಲ್ ಆಗಿರೋ ಲಾಂಗಾರಗಳನ್ನು ಮಾಡಿಸ್ಕೊಬಹುದು ಸೋ ಆ ಒಂದು ರೀಸನ್ ಗೆ ನಾನು ಈ ತರ ಲೈಟ್ ವೆಯಿಟ್ ನಲ್ಲಿ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ ತೋರಿಸ್ತಾ ಇರ್ತೀನಿ फाइनली इदरदु वेट एस्टिदे अंत नानु निमगे इवाग हेळ्तीनि एक्चुअली इदु गुंडुगळु सेपरेट वेट इरुवंतद्दु एंड केळगडे पेंडेंट तोरिसिदे अल्वा अदु सेपरेट वेट इरुवंतद्दु सो नानु आर्डर कोट्टि माडिसिदिदु ई तर माड्कोडि अंत हेळिबिट्टु नीवु कूड इदे रीति माडिस्कोबहुदु सो गुंडिन हारद्दु वेट बंदु जस्ट 12 ग्राम्स इरुवंतद्दु अंत हेळिद्रे 1 ग्राम गे 5 गुंड इदे इदु टोटली 60 गुंड बंदिदे सो 12 ग्राम गे ई गुंडिन सर बंदिबिडुत्ते इल्ल विथ पेंडेंट बेकु निमगे अंत हेळिद्रे पेंडेंट वेट निमगे 8 ग्राम्स गे बरुत्ते फ्रेंड्स 12 ग्राम गिंत कड़मे गुंडिन हार बेकु अन्नोदाद्रे निमगे 1 ग्राम गे 10 गुंड एल्ल सिगुत्ते 10 15 ई तर सो अदबट सण्ण बरुत्ते अदु आ तर कूड नीवु माडिस्कोबहुदु ಈ ಗುಂಡುಗಳು ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ ಆಕ್ಚುಲಿ ಇದನ್ನ ನಾನು ತಗೊಂಡಿದ್ದು ಹಾಸನಲ್ಲಿ ನಿಮಗೆ ಹಾಸನಲ್ಲಿ ಎಲ್ಲಾ ಜುವೆಲ್ಲರಿ ಶಾಪ್ ನಲ್ಲಿ ಸಿಗುತ್ತೆ ಲೈಕ್ ಗಣೇಶ ಜುವೆಲ್ಲರ್ಸ್ ಆಗಿರಬಹುದು ಎಸ್ಆರ್ಎಸ್ ಆಗಿರಬಹುದು ಉತ್ತಮ ಜುವೆಲ್ಲರ್ಸ್ ಆಗಿರಬಹುದು ಪ್ರತಿಯೊಂದು ಜುವೆಲ್ಲರಿ ಶಾಪ್ ನಲ್ಲೂ ಈ ತರ ಗುಂಡು ಅವೈಲೇಬಲ್ ಇದೆ ಸೋ ನೀವು ಯಾವುದೇ ಜುವೆಲ್ಲರಿ ಶಾಪ್ ಗೆ ಹೋಗಿ ಕೇಳಿದ್ರು ಕೂಡ ಖಂಡಿತವಾಗ್ಲೂ ಈ ತರ ಜೋಮಾಲ ಗುಂಡು ಮತ್ತೆ ಪೆಂಡೆಂಟ್ ಸಿಗುತ್ತೆ ನಿಮಗೆ ಹೋಪ್ ಈ ಒಂದು ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸೋ ಬನ್ನಿ ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ फ्रेंड्स नोड़ता इदु नान तोरुस्ता इरुवंत सेकेंड जोमला गुंडिन हार तुम्बा जना केल्ता इद्री अनीता एरडेले इरुवंत जोमला गुंडिन हारन तोर्सी अंत हेळिबिट्टु फाइनली निमगे यार केल्ता इद्री अल्वा अवरिगे इवत्तिन वीडियो इष्ट आगुत्ते अंत अन्कोंडिदीनि बिकॉज़ एरडेले तोरुस्ता इदीनि नोडि सो ई तर एरडेलेनु कूड तुम्बा अंद्रे तुम्बा ब्यूटिफुल आगि कानिसुत्ते अंड तुम्बा प्रेटी आगि कानिसुत्ते अंतने हेळबहुदु बिकॉज़ इदु विथौट पेंडेंट इरुवंतद्दु निमगे पेंडेंट बेकु अंत हेळिद्रु कूड ईग नानु फस्ट हारदल्लि तोरिसिदे अल्वा आ रीति पेंडेंट हाकिस्कोबहुदु एंड इल्ली नीवु ऑब्जर्व माडबहुदु इदु ब्लैक थ्रेड नल्ली माडिरुवंतद्दु इदरल्ली यावदे तरद ब्लैक बीड्स इल्ल बट नोडलिक्के बीड्स तर कानिस्ता इदे अष्टेने बट बीड्स अल्ल अदु थ्रेड नल्ले ई रीति हारन रेडी माडिदारे
ಸೊ ಥ್ರೆಡ್ ನಲ್ಲೇ ಮಾಡಿರೋದ್ರಿಂದ ನಮಗೆ ಗುಂಡ್ಗಳನ್ನ ಇನ್ನು ಕಡಿಮೆನೆ ತಗೊಳ್ಳುತ್ತೆ ಇದು. ಸೊ ತುಂಬಾ ದೂರ ದೂರ ಗಂಟುಗಳನ್ನ ಹಾಕಿರ್ತಾರೆ ಅಲ್ವಾ, ಸೊ ಹಾಗಾಗಿ ತುಂಬಾ ಕಡಿಮೆ ಗುಂಡ್ಗಳಲ್ಲಿ ಇಷ್ಟು ದೊಡ್ಡದಾಗಿ ಹಾರ ಸಿಕ್ಬಿಡುತ್ತೆ ನಮಗೆ. ಇಸ್ ಫೈನಲಿ ಇದ್ರದ್ದು ವೇಟ್ ಎಷ್ಟಿದೆ ಅಂತ ನೋಡೋದಾದ್ರೆ 13 grams ಇದೆ ಅಂತ ಹೇಳಿದ್ರೆ ಬರೀ 13 grams ಈ ತರ ಎರಡು ಎಳೆ ಸರ ನಮಗೆ ಸಿಗುತ್ತೆ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಥರ್ಡ್ ಡಿಸೈನ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಜೋಮಾಲಾ ಗುಂಡಿನ ಹಾರನೇ, ಅಂಡ್ ಇದು ಕೂಡ ಬ್ಲಾಕ್ ಥ್ರೆಡ್ ನಲ್ಲಿ ಮಾಡಿರುವಂತದ್ದು. ಇದು ಬ್ಲಾಕ್ ಬೀಡ್ಸ್ ಅಲ್ಲ, ಅಂಡ್ ಇದು ನಿಮ್ಗೆ ತುಂಬಾ ಶಾರ್ಟ್ ಆಗೇ ಬರುತ್ತೆ ಅಂತಾನೆ ಹೇಳ್ಬೋದು, ಬಿಕಾಸ್ ತುಂಬಾ ಕಡಿಮೆ ಗುಂಡುಗಳನ್ನ ಹಾಕಿರೋದಲ್ವಾ. ಹಾಗಾಗಿ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಮಧ್ಯದಲ್ಲಿ ಒಂದು ದೊಡ್ಡದಾಗಿ ಕಾಣಿಸುವಂತ ಜೋಮಾಲಾ ಗುಂಡನ್ನ ಹಾಕಿದ್ದಾರೆ, ಅಂಡ್ ಎರಡ್ ಸೈಡ್ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗುಂಡನ್ನ ಹಾಕೊಂಡು ಹೋಗಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾರೆಲ್ಲ ಕಡಿಮೆ ಗ್ರಾಮ್ ನಲ್ಲಿ ಜೋಮಾಲಾ ಗುಂಡಿನ ಹಾರನ ತಗೋಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಈ ರೀತಿ ತಗೊಳ್ಳಿ. ಬಿಕಾಸ್ ಇದಿರೋದು ಜಸ್ಟ್ 4 grams ಅಷ್ಟೇನೆ, ಬರೀ 4 gramಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಈ ಜೋಮಾಲಾ ಗುಂಡಿನ ಹಾರ ನಿಮ್ಗೆ ಸಿಗತ್ತೆ. ಹಾಗೆ ತುಂಬಾ ಜನ ಕೇಳ್ತಾ ಇರ್ತೀರಾ, ಅನಿತಾ ಹಾಸನ್ಗೆ ನಾವು ಬರ್ಲಿಕ್ಕೆ ಆಗಲ್ಲ, ಬೇರೆ ಕಡೆ ಅಡ್ರೆಸ್ ನ ಕೊಡಿ ಬ್ಯಾಂಗ್ಳೂರ್ ಸೈಡ್ ಅಂತ ಹೇಳ್ತೀರಾ ಅಲ್ವಾ. ಸೊ ಬ್ಯಾಂಗ್ಳೂರ್ ಸೈಡ್ ಆದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಡ್ರೆಸ್ ನ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲಂಕಾರ್ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಅವರು ಕೂಡ ಇದೇ ರೀತಿ ಮಾಡಿ ಕೊಡ್ತಾರೆ ನಿಮ್ಗೆ. ಫ್ರೆಂಡ್ಸ್ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಇದು ಬಂದು ನಾನು ತೋರಿಸ್ತಾ ಇರುವಂತ 4th design. ಇದು ಕೂಡ ತುಂಬಾ ಅಟ್ರಾಕ್ಟ್ ಆಗಿದೆ, ಅಂಡ್ ಇದು ಕೂಡ ಸಿಂಗಲ್ ಲೇಯರ್ ನಲ್ಲಿ ಇದೆ, ಅಂಡ್ ವಿತೌಟ್ ಪೆಂಡೆಂಟ್ ಇದೆ. ಅಂಡ್ ಈ ಸರಕು ಕೂಡ ನೀವು ವಿತ್ ಪೆಂಡೆಂಟ್ ನ ಹಾಕಿಸ್ಕೋಬಹುದು. ಆಕ್ಚುಲಿ ಇದು ಸೇಮ್ ಟು ಸೇಮ್ ನಾನು ಫಸ್ಟ್ ಒನ್ ತೋರಿಸಿದೆ ಅಲ್ವಾ, ನನ್ನ ಹಾರ ಹೇಗಿತ್ತು ಪೆಂಡೆಂಟ್ ಜೊತೆ ಇತ್ತಲ್ವಾ ಬೀಡ್ಸ್ ಅಲ್ಲಿ, ಸೊ ಅದೇ ರೀತಿ ಇರುವಂತದ್ದು, ಬಟ್ ಪೆಂಡೆಂಟ್ ಇಲ್ಲ ಅಷ್ಟೇನೆ. ಇದು ಕೂಡ ಬ್ಲಾಕ್ ಬೀಡ್ಸ್ ನಲ್ಲಿ ಮಾಡಿರೋ ಅಂತ ಹಾರ, ಅಂಡ್ ಇದು ವಿತೌಟ್ ಪೆಂಡೆಂಟ್ ಎಷ್ಟಿದೆ ಹಾರ ಅಂತ ಕೇಳೋದಾದ್ರೆ ಜಸ್ಟ್ 10 grams ನಲ್ಲಿ ಇರುವಂತ ಹಾರ ಇದು. ಸೊ 10 gramಗೆಲ್ಲ ಈ ರೀತಿ ನೀವು ಜೋಮಾಲಾ ಗುಂಡಿನ ಹಾರನ ಮಾಡಿಸ್ಕೋಬಹುದು. ಅಂಡ್ ಇವತ್ತು ನಾನು ಯಾವ್ಯಾವ್ದು ತೋರಿಸ್ತಾ ಇದ್ದೀನಿ ಅಲ್ವಾ ಹಾರ, ಅದೆಲ್ಲ 1 gramಗೆ 5-6 ಇರುವಂತ ಜೋಮಾಲಾ ಗುಂಡು. ಈ ಸೈಜ್ ನಲ್ಲಿ ತಗೊಂಡ್ರೆ ಸರಗಳು ತುಂಬಾ ಅಟ್ರಾಕ್ಟ್ ಆಗಿ ಕಾಣಿಸುತ್ತೆ ಅನ್ಕೊಂಡಿದ್ದೀನಿ. ಸೊ ಫೈನಲಿ ಇದು ನಾನು ತೋರಿಸ್ತಾ ಇರುವಂತ ಲಾಸ್ಟ್ ಡಿಸೈನ್. ಆಕ್ಚುಲಿ ಇದನ್ನ ತುಂಬಾ ಜನ ಆಲ್ರೆಡಿ ನೋಡಿದೀರಾ, ಬಟ್ ಯಾರು ನೋಡಿಲ್ಲ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕೂಡ ನನ್ನ ಹಾರನೇ, ಇದನ್ನ ಯಾವ ರೀತಿ ಮಾಡಿಸಿದ್ದೀನಿ ಅಂತ ನೋಡಿ. ಸೇಮ್ ಜೋಮಾಲಾ ಗುಂಡಿಗೆ ಇಲ್ಲಿ ಗ್ರೀನ್ ಕಲರ್ ಬೀಡ್ಸ್ ನ ಹಾಕ್ಸಿರುವಂತದ್ದು, ಅಂಡ್ ಪೆಂಡೆಂಟ್ ಕೂಡ ಸೆಪರೇಟ್ ಆಗಿ ತಗೊಂಡಿರುವಂತದ್ದು ಲಕ್ಷ್ಮಿ ಪೆಂಡೆಂಟ್ ನಲ್ಲಿ ತಗೊಂಡಿದ್ದೀನಿ. ಅಂಡ್ ಇದಕ್ಕೆ ಮ್ಯಾಚ್ ಆಗ್ಲಿ ಅಂತ ಹೇಳ್ಬಿಟ್ಟು ಪೆಂಡೆಂಟ್ ಗೆ ಗ್ರೀನ್ ಅಂಡ್ ಪಿಂಕ್ ಕಲರ್ ಬೀಡ್ಸ್ ಇರುವಂತದ್ನೇ ತಗೊಂಡಿರೋದು. ಇದು ಕೂಡ ಅಷ್ಟೇ 1 gramಗೆ 5 gund ಬಂದಿದೆ ಅಂತ ಹೇಳಿದ್ರೆ 60 gund ಇದೆ ಟೋಟಲ್, ಒಂದ್ ಸೈಡ್ 30 ಅಂಡ್ ಇನ್ನೊಂದ್ ಸೈಡ್ 30 ಇರೋದು. ಸೊ ಟೋಟಲ್ 60 gund. ಸೊ ಬರೀ ಹಾರನ ನೋಡ್ತೀವಿ ಅಂತ ಹೇಳಿದ್ರೆ ಇದು ಕೂಡ ಜಸ್ಟ್ 12 gram ಇರುವಂತದ್ದು, ಅಂಡ್ ಪೆಂಡೆಂಟ್ ವೆಯ್ಟ್ ಎಷ್ಟಿದೆ ಅನಿತಾ ಅಂತ ಕೇಳೋದಾದ್ರೆ ಇದು ಕೂಡ 8 gram ಇರುವಂತದ್ದು. ಸೊ ನಿಮ್ಗೆ 8 gramಗೆಲ್ಲ ಪೆಂಡೆಂಟ್ ತಗೊಳಕ್ ಆಗಲ್ಲ ಅಂತ ಹೇಳಿದ್ರೆ ಜಸ್ಟ್ 4 grams ಇಂದನು ದೊಡ್ಡ ದೊಡ್ಡದಾಗಿರುವಂತ ಪೆಂಡೆಂಟ್ ಸಿಗತ್ತೆ. ನನ್ನ ಕಮ್ಮಿಂಗ್ ವಿಡಿಯೋಸ್ ನಲ್ಲಿ ತುಂಬಾ ಕಡಿಮೆ ಗ್ರಾಮ್ ನಲ್ಲಿರುವಂತ ಪೆಂಡೆಂಟ್ ಡಿಸೈನ್ ಕೂಡ ನಾನು ತೋರಿಸ್ತೀನಿ, ಅವಾಗ ನಿಮ್ಗೆ ಹೆಲ್ಪ್ ಆಗತ್ತೆ. ಅಂಡ್ ಇವತ್ತು ನಾನು ತೋರಿಸಿರೋ ಹಾರಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ, ಸ್ವಲ್ಪನಾದ್ರೂ ಹೆಲ್ಪ್ ಆಗತ್ತೆ ನಿಮ್ಗೆ ಈ ರೀತಿ ಹಾರನ ನಾನು ತೋರಿಸೋದ್ರಿಂದ ಅಂತ ಹೇಳಿದ್ರೆ ನನ್ನ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫ್ರೆಂಡ್ಸ್ ಫೈನಲಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ 40 gram 50 gramಗೆ ನಾವು ಒಂದೇ ಲಾಂಗ್ ಹಾರ ತಗೊಳೋದ್ರ ಬದಲು ಈ ತರ ಲೈಟ್ ವೆಯ್ಟ್ ನಲ್ಲಿ ನಾವು ತಗೊಂತೀವಿ ಅಂತ ಹೇಳಿದ್ರೆ 40-50 gram ಒಳಗಡೆ ನಮ್ಗೆ ಈ ತರ ಒಂದ್ ಲಾಂಗ್ ಹಾರ, ನೆಕ್ಲೇಸ್, ಇಯರ್ ರಿಂಗ್ಸ್ ಎಲ್ಲ ಬಂದ್ಬಿಡತ್ತೆ. ಸೊ ತುಂಬಾ ಕಡಿಮೆ ದುಡ್ಡಿದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಈ ರೀತಿನ ಮಾಡ್ಕೋಬಹುದು. ಇಲ್ಲ ನಮ್ಮ ಹತ್ರ ಜಾಸ್ತಿನೇ ದುಡ್ಡಿದೆ, ನಾವು ತುಂಬಾ ರಿಚ್ ಪೀಪಲ್ಸ್ ಇದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಜಾಸ್ತಿ ಗ್ರಾಮ್ಸ್ ಗೆ ತಗೋಬಹುದು. ಫ್ರೆಂಡ್ಸ್ ಇವತ್ತು ನಾನು ತೋರಿಸಿರುವಂತ ಜೋಮಾಲಾ ಗುಂಡಿನ ಹಾರ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ ಇವತ್ತಿನ ಒಂದು ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ತರ ಲೈಟ್ ವೆಯ್ಟ್ ಜ್ಯುವೆಲ್ಲರಿ ವಿಡಿಯೋಸ್ ನ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ರೆಗ್ಯುಲರ್ ಆಗಿ ವಿಡಿಯೋಸ್ ನ ವಾಚ್ ಮಾಡ್ತಾ ಇರಿ. ಸೊ ನನ್ನ ವಿಡಿಯೋಸ್ ಇಂದ ಸ್ವಲ್ಪನಾದ್ರೂ ಹೆಲ್ಪ್ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಹೆಂಡ್ ಮಾಡೋಣ. ನಾನು ನಿಮ್ಗೆ ಇನ್ನು ಹೆಚ್ಚೆಚ್ಚು ಲೈಟ್ ವೆಯ್ಟ್ ಜ್ಯುವೆಲ್ಲರಿ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ಹೋಗು, ಟೇಕ್ ಕೇರ್, ಬಾಯ್, ಲವ್ ಯು ಆಲ್.